ಎಎನ್ಎಂ ನ್ಯೂಸ್ಗೆ ಸ್ವಾಗತ. ಏರ್ ರೈಫಲ್ ಶೂಟಿಂಗ್ ಮತ್ತು ಕರಾಟೆಯಲ್ಲಿ ವಿಜೇತರಾದ ಚಿಂತಾಮಣಿಯ ವಿದ್ಯಾರ್ಥಿಗಳು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರಿನಲ್ಲಿ ಭಾನುವಾರ ನಡೆದ 6ನೇ ಜಪಾನ್ ಶೋಟಕನ್ ಕರಾಟೆ ಚಾಂಪಿಯನ್ಶಿಪ್ ಮತ್ತು ಏರ್ ರೈಫಲ್ ಶೂಟಿಂಗ್ನಲ್ಲಿ ಚಿಂತಾಮಣಿ ನಗರದ ಓಂ ಶಕ್ತಿ ಸ್ಪೋರ್ಟ್ಸ್ ಮತ್ತು ಮೆಟೀರಿಯಲ್ ಆರ್ಟ್ಸ್ ಕರಾಟೆ ಅಕಾಡೆಮಿಯ ಗ್ರ್ಯಾಂಡ್ ಮಾಸ್ಟರ್ ಕೈಶಿ ವಿ ಲೋಕೇಶ್ ಮತ್ತು ಕರಾಟೆ ಮಾಸ್ಟರ್ ಸೆನ್ಸಿಲ್ ಎಲ್ ಮಲ್ಲಿಕಾರ್ಜುನ್ ಅವರ ಶಿಷ್ಯಂದಿರು ವಿವಿಧ ವಿಭಾಗಗಳಲ್ಲಿ ವಿಜೇತರಾಗಿ ಜಿಲ್ಲೆ ಮತ್ತು ತಾಲೂಕಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಏರ್ ರೈಫಲ್ ಶೂಟಿಂಗ್ನಲ್ಲಿ ರಿತ್ವಿಕ್ ಮೊದಲನೇ ಬಹುಮಾನ ಪಡೆದುಕೊಂಡರೆ ಅನಗಾ ದ್ವಿತೀಯ ಬಹುಮಾನ ಪಡೆದುಕೊಂಡಿದ್ದಾರೆ. ಸುಹೇ ಪಾಷಾ ಮತ್ತು ತನ್ಮಯ್ ಮೂರನೇ ಬಹುಮಾನಗಳನ್ನು ಪಡೆದುಕೊಂಡಿದ್ದಾರೆ. ಇನ್ನು ಕರಾಟೆ ಹುಡುಗರ ವಿಭಾಗದಲ್ಲಿ 20-25 ಕೆಜಿ ತೂಕದಲ್ಲಿ ಭೈರೇಶ್ವರ ಶಾಲೆಯ ಎಲ್ ಹೇಮಂತ್ ಕುಮಾರ್ ಮೊದಲನೇ ಬಹುಮಾನ ಪಡೆದುಕೊಂಡರೆ ಶೌರ್ಯ ಶಾಲೆಯ ಮಯಾಂಕ ಮೊದಲನೇ ಬಹುಮಾನ ಪಡೆದುಕೊಂಡಿದ್ದಾರೆ. ಇನ್ನು ಕರಾಟೆ ಹುಡುಗರ ವಿಭಾಗದಲ್ಲಿ 30-35 ಕೆಜಿ ತೂಕದಲ್ಲಿ ಭೈರೇಶ್ವರ ಶಾಲೆಯ ಹರ್ಷವರ್ಧನ ಗೌಡ ಮೊದಲ ಬಹುಮಾನ ಪಡೆದುಕೊಂಡರೆ ಶೌರ್ಯ ಶಾಲೆಯ ಕಶ್ಯಪ್ ಪಡೆದುಕೊಂಡಿದ್ದಾರೆ. ಇನ್ನು ಕರಾಟೆ ಹುಡುಗರ ವಿಭಾಗದಲ್ಲಿ 35-40 ಕೆಜಿ ತೂಕದಲ್ಲಿ ಭೈರೇಶ್ವರ ಶಾಲೆಯ ಶ್ರೇಯಸ್ ಗೌಡ ಮೊದಲನೇ ಬಹುಮಾನ ಮತ್ತು ಇದೇ ಭೈರೇಶ್ವರ ಶಾಲೆಯ ಭವಿಕ್ ಎರಡನೇ ಸ್ಥಾನ ಪಡೆದಿದ್ದಾರೆ. ಇನ್ನು ಕರಾಟೆ ಹುಡುಗಿಯರ ವಿಭಾಗದಲ್ಲಿ 20-55 ಕೆಜಿ ತೂಕದಲ್ಲಿ ಶೌರ್ಯ ಶಾಲೆಯ ಅಂಜನಾ ರಕ್ಷಾ ಎರಡನೇ ಬಹುಮಾನವನ್ನು ಪಡೆದು ಚಿಂತಾಮಣಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ ಎಂದು ಚಿಂತಾಮಣಿ ನಗರದ ಓಂ ಶಕ್ತಿ ಸ್ಪೋರ್ಟ್ಸ್ ಮತ್ತು ಮೆಟೀರಿಯಲ್ ಆರ್ಟ್ಸ್ ಕರಾಟೆ ಅಕಾಡೆಮಿಯ ಗ್ರ್ಯಾಂಡ್ ಮಾಸ್ಟರ್ ಕೈಶಿ ವಿ ಲೋಕೇಶ್ ರವರು ತಿಳಿಸಿದ್ದಾರೆ. ಐಶ್ವರ್ಯ ಅಮಿತೇವೆ ಫಸ್ಟ್ ಪ್ಲೇಸ್, ಭವಾನಿ ವಿಷ್ಣುಗೆ ರಾಜ ಗಾರ್ಡ್ಸ್ ಭವಾನಿ ಭವಾನಿ ನೆಕ್ಸ್ಟ್ ರಿಷಿಕೆ ರಾಜ ನೆಕ್ಸ್ಟ್ ಹೇ ಪವನ್.